ರಾಜ ಮಹಾರಾಜರೆಲ್ಲ ಅಳಿದು ಹೋದಿರುವ ಈ ನಿನ್ನ ಪುಣ್ಯ ಭೂಮಿಯಲ್ಲಿ ಕೊನೆಗೆ ಕಲಿಯುಗದಲ್ಲಿ ಇಟಿಗೆ ಭೀಮಾಂಬಿಕೆಯಾಗಿ ಜನಿಸಿ ನೊಂದ ಭಕ್ತರ ಮಾತೆಯಾದ ನಿನಗೆ ನಮಸ್ಕಾರಗಳು ತಾಯಿ. दिल में दिल नहीं तो दिल लगाना छोड़ दो, ए मंदिर में घंटे बचाना छोड़ दो. हाँ ಯಾರಿವಳು, ಏನಿವಳ ಮೈ ಮಾಟ, ಮಾಟಕ್ಕೆ ತಕ್ಕಂತೆ ಇವಳ ಸೊಂಟ, ಸೊಂಟಕ್ಕೆ ತಕ್ಕಂತೆ ಇವಳ ಕಣ್ಣೋಟ. ಕಾಮನ ಬಿಲ್ಲಿನಲ್ಲಿ ಕುಡಿ ಹುಬ್ಬಿನ ಅಬ್ಬರಿಗೆ ನಾನು ಮಬ್ಬಾಗಿ ಬಿಟ್ಟೆನಲ್ಲ. ಚೇ ಚೇ ಇವಳ ಸುಂದರ ಕಾಲ್ಗೆಜ್ಜೆಯ ನಾದ, ಹೆಜ್ಜೆ ಹಿಟ್ಟಂತೆಲ್ಲ ನನ್ನ ಲಜ್ಜತನವೆಲ್ಲ ಮಾಯವಾಗಿ ಹೋಗಿ ಇವಳ ತುಟಿ ಕಚ್ಚಿಸಬೇಕೆನ್ನುತ್ತಿದೆ ನನ್ನ ಮನ. ಯಾರವರು? ಯಾರು? ನಾನೇ, ಈ ನಾಡಿನ ಹೆಸರಾಂತ ರಾಜವರ್ಮನ ತಮ್ಮ, ಅರ್ಥ ಅರ್ಥ ಪ್ರೇಮ ತರಂಗದ ತೂಗಿಯಲ್ಲಿ ತೂಗುವ ಇವ ರಾಜ ರವಿ ವರ್ಮ. ಏ ನೀಚ, ನೀನೇಕೆ ಬಂದೆ ಇಲ್ಲಿಗೆ? ಅಂದು ಕೈ ತಪ್ಪಿ ಕಳಿಸಿದ ಮಾಂಗಲ್ಯಕ್ಕೆ ಎಂದು ನಾವು ಚೈತನ್ಯ ತುಂಬಿ ನಿನ್ನ ಕೈ ಹಿಡಿಯಲು ಬಂದಿರುವೆ. ಮಚ್ಚಬಾಯಿ ಮೂರ್ಖ, ನಾನು ಯಾರು ಗೊತ್ತಾ? ಈ ನಗರದ ನಾಯಕ ಶ್ರೀರಾಮಚಂದ್ರನ ಹೆಂಡತಿ ಶಾಂತ. ರಾಮಚಂದ್ರ? ಅರ್ಥ ಅರ್ಥ, ಈ ನಗರದ ನಾಯಕ. ಲೇ ಎಣ್ಣೆ, ನಿನ್ನ ಗಂಡ ಶ್ರೀರಾಮಚಂದ್ರನಂದು ಸೀತೆಯನ್ನು ಜಪಿಸಿದ ಕುಳಿತುಕೊಳ್ಳಲು ಇದೇನು ತ್ರೇತಾಯುಗವಲ್ಲ, ಇದು ಕಲಿಯುಗ. ತಲೆ ತೆಗೆಯಲು ಕಲಿಯುಗ, ತಲೆ ಊಸರ ಕಲಿಯುಗ. ನಿನ್ನಂತ ಹಂದ ಚಂದ ಚೆಲುವಿರನ್ನ ಸೆಳೆಯುವ ಕಲಿಯುಗ. ಅಂತ ಸಾವಿರಾರು ಚಂದ್ರನ ಮೆಟ್ಟಿ ದಿಟ್ಟು ಆಳಬಲ್ಲ ದಿಟ್ಟ ರವಿವರ್ಮ ನಾನಿರುವಾಗ ಬಿಡು ಆ ನಿನ್ನ ಕತ್ತೆ ಪುರಾಣವನ್ನು. ಇವನೇ ನಿನ್ನ ಕತ್ತು ರಾಯನೆಂದು ಚಿಂತೆ ಇಲ್ಲದ ನನ್ನ ಕೈ ಹಿಡಿದರಿ 100 ಅಂತಸ್ತಿನ ಅರ್ಧಾಂಗಿನಿಯಾಗಿ ಬಾಳುವಿ ನನ್ನ ಸಾಗರದಲ್ಲಿ. 100 ಅಂತಸ್ತಿನ ಅರ್ಧಾಂಗಿನಿ? ಕೆಲವು ಹುಚ್ಚ ಅರ್ಧಾಂಗಿನಿಯ ಆಸೆ ತೋರಿಸಿ ನನ್ನ ಸನಿಹಕ್ಕೆ ಬಂದರೆ ನನ್ನ ಚಪ್ಪಲಿಂದ ಹೊಡೆಯಬೇಕಾಯಿತು. ಸರಿ ಲೇ ಶಾಂತಿ, ನಾಯಕ್ಕೆ ಚೀರಾನ ಬೇಡವೋ ಬಂಡ. ಇವಳು ಸಾಕ್ಷಾತ್ ಪರಮಾತ್ಮನ ಸನ್ನಿಧಿಯಲ್ಲಿ ಪ್ರಮಾಣ ಕರೆಸಿ ಅವನಿಂದ ತಾಳಿ ಕಟ್ಟಿಸಿಕೊಂಡ ನಿಜ ಗರತಿ ಭಾರತಿ ಈ ಹೆಣ್ಣು. ಇದೆಲ್ಲ ತಿಳಿಯದೆ ಆಸೆ ಆಸೆ ಹಚ್ಚಿ ನನ್ನನ್ನು ಮುಟ್ಟಲು ಬಂದರೆ 1000 ಜನ ಸಮಕ್ಷಮ ಪಂಚಾಯಿತಿಯಲ್ಲಿ ತೀರ್ಮಾನಿಸುತ್ತಿರುವ ಆ ನನ್ನ ಗಂಡನ ಕಿರಬಳ್ಳಿನ ಸಮಾನ. ಶಾಂತ, ಪಂಚಾಯಿತಿಯ ಪ್ರಮುಖ ನನ್ನ ಗಂಡನಂದ ಪುಂಡನಂತೆ ನೀ ಯಾರಾಡಬೇಡ ನನ್ನ ಮುಂದೆ. ಯುವಕರು ರಾಜಕೀಯ ಒಮ್ಮೆ ನಿನ್ನ ಗಂಡನ ಪಂಚಾಯಿತಿ ಬೀಸಿದರೆ ಗಾಸಿಯಾಗಿ ಮಸೂತ ಕೂಡುವನು ನಿನ್ನ ಮುಂದೆ. ಅದೆಂದಿಗೂ ಸಾಧ್ಯ ಇಲ್ಲ. ಯಾವ ಕಾಲಕ್ಕೂ ನಿನ್ನಿಂದ ಸಾಧ್ಯನೇ ಇಲ್ಲ. ರಕ್ತವನ್ನು ತಿಪ್ಪೆಯಲ್ಲಿ ಮುಚ್ಚಿದರೂ ಅದು ರಕ್ತವಾಗಿ ಇರುತ್ತದೆ ವಿನಃ ಕಾದು ಕಬ್ಬಿಣ ಆಗುವುದಿಲ್ಲ. ಸಾಧ್ಯವಾಗುವುದನ್ನು ಸಾಧಿಸಲು ಹೊರಟಿರುವ ಈ ಚೆಲಗಾರನ ಮುಂದೆ ನಿಜ ಯಂತ್ರ ಕುತಂತ್ರ ಮಂತ್ರವನ್ನು ತುಂಬಿಕೊಂಡು ನಾಳಿಗೆ ಬರುವುದು ನಿನ್ನ ಮನೆಗೆ. ಆ ಛಾಯ ಬೀಸದೆ ಯಶೋದಿಯಾಗಿ ಬಾ. ಆ ಕೃಷ್ಣನ ಕಪಟ ನಾಟಕ ನಿನ್ನಂತವನಿಗೆ ಏನು ಗೊತ್ತೋ ದುಷ್ಟ. 10 ಅವತಾರದ ಹರಿಯಾಗಿ ನಿಮ್ಮಂತ ರಾಕ್ಷಸರನ್ನು ಕೊಂದ ಕೃಷ್ಣವನು. ಅಂತವನ ಹೆಸರಿಗೆ ಮಸಿ ಬಳಿಯಬೇಡ. ಮೊದಲು ಹೊರಟು ಹೋಗೋ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಅಂತ ನಿನ್ನ ನರನಾಗರಾಗಿ ನಿನ್ನ ತುಡಿ ಕಚ್ಚಲು ಬಂದಿರುವೆ. ಕಠಿಣ ಬುಗುರಿಯಂತೆ ಕಲಾಕೃತಿ ತುಂಬಿರುವ ನಿನ್ನ ಒಂಬಣ್ಣದ ರೂಪುರಾಶಿಯನ್ನ ಮನಸ್ಸು. ಬಾ ಶಾಂತ ಬಾ. ನೀರಿಲ್ಲದ ಕೆರೆಯಲ್ಲಿ ಬಾಯಾರಿದ ಬಗ್ಗ ಪಕ್ಷಿಯಂತೆ
ನನ್ನ ಕಾಮದ ನೀಗಿಸಲು ನೀ ಬಾರೇ ರತಿ ದೇವಿಯಾಗಿ. ನನ್ನ ಸನಿಯಕ್ಕೆ ಬರದಿರೋ ನೀಚ, ನಿನ್ನಂತೆ ಕಾಮಾಸುರದ ರಾಕ್ಷಸ ಕಂಗೆಟ್ಟು ಶ್ರೀದೇವಿಯನ್ನು ಮುಟ್ಟಲು ಹೋಗಿ ಸೊಟ್ಟು ಹೋದ ಅವಳ ನಿಟ್ಟುಸಿರಿನಲ್ಲಿ. ಅದರಂತೆ ನೀನೇನಾದರೂ ನನ್ನನ್ನು ಮುಟ್ಟಲು ಬಂದದೆ ಆದರೆ ನಿನ್ನನ್ನು ಕೊಚ್ಚಿ ಹಾಕುವೆ ನನ್ನ ರೋಷದಲ್ಲಿ. ಬಾ ಗಂಡಸನಾಗಿ ಮುಂದಾಗಿ. ನನ್ನ ಗಂಡಸರಿಗೆ ಸವಾಲು ಹಾಕಿದ್ಯಾ ಹುಚ್ಚು ಎಣ್ಣೆ? ಲೇಸ್ಯಾತಿ, ನೀನೊಮ್ಮೆ ಈ ರವಿವರನ ಅಂತಪುರಕ್ಕೆ ಬಂದು ನೋಡು. ನಾ ಭಂಡನೋ ಚಂಡನೋ ಪ್ರಚಂಡ ಈಗ ನಾನ್ಯಾರು? ಈ ಬ್ರಹ್ಮಾಂಡವನ ಸುತ್ತು ಬಗಲಲ್ಲಿ ಹಿಡಿದ ನರಕಾಸುರ ಅವತರಣವನು ಈ ರವಿವರ್ಮ. ಅನೇಕ ನಾರ್ಯರ ನತ್ತನ್ನೇ ಬದಲಾಯಿಸಿ ಅವರನ್ನು ಸ್ವಂತ ಸೂಳೆಯರನ್ನಾಗಿ ಮಾಡಿಕೊಂಡ ಯುವರಾಜ ಈ ರವಿವರ್ಮ. ಆ ಕೆಲಸ ಮಾಡಲು ನೀನು ಮುಂದೆ ಬಂದಿದೆ ಆದರೆ ಎದ್ದು ಬಂದು ಎದೆಗೆ ಒದೆಯುತ್ತಾರೆ ಸಮಾಜದ ವೀರ ಗರತಿಯರು. ಸಮಾಜ ಇದೊಂದು ಹುಚ್ಚು ಗರಿತಿಯರ ಸಮಾಜ ಅಂತ. ಈ ನಿನ್ನ ಸಮಾಜದಲ್ಲಿ ಎಂತಿಂತ ಗರಿತಿಯರಿದ್ದಾರೆ ನಿನಗೆ ಗೊತ್ತೇ? ಗಂಡನ ದೇವರೆಂದು ಗಂಡನೆದರಿಗೆ ಭಂಡ ನಡೆದ ಮಾತು ಹೇಳಿ ಕಂಡವರಿಗೆ ಹಂಗ ಸುಖ ಬಯಸಿದ ಬಂಡು ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ನಾನೊಬ್ಬ ದೇಶಭಕ್ತಳೆಂದು ನಿತ್ಯ ಶಿವನ ಪೂಜೆ ಮಾಡಿ ಗತ್ತುಗಾರ್ತಿಯಾಗಿ ತನ್ನ ಶೀಲವನ್ನು ಕಲ್ಮಸಿ ಮಾಡಿಕೊಂಡ ಬಂಡ ಬಿಡಾಡಿಗಳು ಎಷ್ಟಿಲ್ಲ ಈ ನಿನ್ನ ಆಳ ಸಮಾಜದಲ್ಲಿ. ಅತ್ತಿಗೆ ಎತ್ತ ತಾಯಿದ ಪ್ರೀತಿ ತೋರಿದರು, ಮೈದಿನ ಮೇಲೆ ಮೋವಾದ ಮುತ್ತನ್ನು ಬಯಸಿದ ನಿನ್ನಂತ ಪಿಸಾಸಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಲೇಸಾಂತ ದೇವರ ಗುಡಿಗೆ ಹೋಗುತ್ತೇನೆಂದು ನೆಪ ಹೇಳಿ ಆ ಪಾಪಿ ರಾಮನಿಂದ ತಾಳಿ ಕಟ್ಟಿಸಿಕೊಂಡು ಬಂದು ನಿನ್ನಂತ ಬಿಡಾಡಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬರ್ತಾರೆ ನಿನ್ನ ವೀರಗರ್ತಿಯರು? ಭಾರತದ ಗರತಿಯ ಕೆಲಸಕ್ಕೆ ಹೀಯಾಳಿಸಿ ಮಾತನಾಡುತ್ತಿರುವ ನೀನು ಅದೆಷ್ಟು ಜನರ ರಕ್ತಕ್ಕೆ ಜನಸಿ ಬಂದಿರುವೆಯೋ ಎತ್ತಿದ ಕೈ ಹಿಂದೆ ತೆಗೆದು ಸುಳ್ಳೆ ಎಂದು ಉಚ್ಚರಿಸಿದೆಯಾ ನನಗೆ? ಹಾದರ್ಕ ಹುಟ್ಟಿದ ಹಾದರ ಮೇಲೆತ್ತಿದ ಕೈ ಹಿಂತಿರುಗಿ ತೆಗೆದುಕೋ, ಇಲ್ಲ ಅಂದರೆ ನನ್ನಿಂದಲೇ ನಡೆಯುವುದೇ ಈ ಕ್ರಾಂತಿ. ನಾನು ಯಾರು ಗೊತ್ತಾ? ಮಾನವಂತರ ಮಗಳು, ಶ್ರೀರಾಮನ ಹೆಂಡತಿ. ಸತ್ತರೂ ನಾನಿನ ಪ್ರಾಣ ತೆಗೆಯದೆ ಬಿಡಲಾರೆ. ಸಾಧ್ಯವಾಗುವುದನ್ನು ಸಾಧಿಸಲು ಹೊರಟಿರುವ ಈ ನಿನ್ನ ಚೆಲುವನ್ನು ಕಂಡು ಚಂಚಲಗೊಂಡ ನನ್ನ ಮನಸ್ಸಿಗೆ ತೃಪ್ತಿ ಸಿಗಬೇಕಾದ್ರೆ ನಿನ್ನ ಶೀಲಹರಣ ಮಾಡುವುದೇ ನನ್ನ ಬಲವಾದ ಛಲ. ರಣಹೇಡಿ ರವಿವರ್ಮ, ಮೊದಲು ಕೈ ಬಿಡೋ ನನ್ನ ಅಕ್ಕನ. ಇರದಿದ್ದರೆ ನಿನ್ನ ಶಿರ ಕಡೆಯಬೇಕಾಗಿತ್ತು. ನನ್ನ ಈ ಕೆಲಸಕ್ಕೆ ಅಡ್ಡಿಗೆ ಬಂದ ನೀನು ಯಾವನಲ್ಲಿ ಮಾನವನು ಮರೆತು ಮುತ್ತೈದರ ಬಾಳಿಗೆ ಕಿಚ್ಚು ಹಚ್ಚಿದ ನಿನ್ನಂತ ಕೀಚಕರನ್ನು ಕೊಲ್ಲಲು ಬಂದ ನಿನ್ನ ಪಾಲಿನ ಯಮಧರ್ಮ. ಯಮಧರ್ಮ ಲೇ ಬೀರ್ಯ, ನನ್ನ ಎದೆ ತಟ್ಟುವಷ್ಟು ತಾಕತ್ತಲ್ಲೇ ನಿನಗೆ? ನಿನ್ನೆದೆ ಎಷ್ಟೇ ಬೇಕು? ಇಂಥ ಹೇಳಿ ಕೆಲಸ ಮಾಡಿದರೆ ನಿಮ್ಮಪ್ಪನಂತವ್ರನ್ನ ಎದೆ ತಟ್ಟಿ ಮೆಟ್ಟಿಸಿರ್ತೀನಿ. ಏ ಬೀರ್ಯ, ಅವನು ಬರೀ ಬೀರನಲ್ಲ, ನಿಮ್ಮಂತ ಕಾಮಾಂಧರ ಬಿಸಿರಕ್ತ ಕುಡಿಯಲು ಓಡೋಡಿ ಬಂದ ಗಂಡದೇ ಬೀರ. ಗಂಡದೆಯ ಬೀರ ಸೆಂಡನಾಗಿ ಇವಳನ್ನು ಮದುವೆ ಮಾಡದೆ ಆ ರಾಮನ ಕೈ ಹಿಡಿಸಿ ಅವನು ಎತ್ತಿ ಹಾಕಿದ ಎಂಜಲ ತಿಂದು ನಾಯಿತರ ಹಾರಾಡ್ತೀಯನಲ್ಲೇ ಮಳ್ಳ ಕುರಿಯೇ. ಇದು ಮಳ್ಳ ಕುರಿಯಲ್ಲಲೇ, ಈ ನಾಡ ಜನತೆಯ ರಕ್ಷಣೆಗಾಗಿ ಪಣ ತೊಟ್ಟ ಬಂದ ಸಿಂಹದ ಮರಿ. ಸಿಂಹದ ಮರಿ ನಿನ್ನಂತ ಸಾವಿರಾರು ಸಿಂಹದ ಮರಿಗಳನ್ನು ಸೆರೆ ಹಿಡಿದು ನನ್ನ ಅಗ್ನಿ ಪಂಜರದಲ್ಲಿ ಸೆರೆ ಹಾಕುವ ಸೂರ ಈ ರವಿವರ್ಮ. ಸುಮ್ಮನೆ ಇವಳನ್ನು ಬಿಟ್ಟು ಹೊರಟು ಹೋಗು.
ಮುಂಜಾನೆ ಸೂರ್ಯ ಮೂಡಿದೊಳಗಾಗಿ ಈ ಬೀರ್ಯ ಸೂರ್ಯನ ಕಿರಣಗಳೇ ನೋಡೋದಿಲ್ಲ. ಏ ರವಿವರ್ಮ, ಈ ನನ್ನಕ್ಕನನ್ನು ನಿನ್ನ ಕೈಗೆ ಬಿಟ್ಟು ಕೊಟ್ಟು ಹೋಗಲು ನಾನೇನು ಬಳೆ ತೊಟ್ಟಿಲ್ಲ. ಈ ಬೀರ ಕಡೆಗೆ ಕಂಕಣ ಕಟ್ಟಿ ರಣಭೂಮಿಗೆ ವೀಳ್ಯದೆಲೆ ಕೊಟ್ಟು ರಣರಂಗಕ್ಕೆ ಕಾಲಿಟ್ಟರೆ ನಿನ್ನೆನ ಬೀಳ್ಬೇಕು ಇಲ್ಲ ನನ್ನೆನ ಬೀಳ್ಬೇಕು. ಆ ತಾಕತ್ತು ನಿನ್ನಲ್ಲಿದ್ದರೆ, ನೀನು ಗಂಡಸೇ ಆಗಿದ್ರೆ ಇನ್ನೊಂದು ಸಾರಿ ಮುಟ್ಟೋಣ ನಕ್ಕನ ಕೈನ. ಮುಟ್ಟಿದ್ರೆ ಏನು ಮಾಡ್ತಿಲ್ಲ? ಮುಟ್ಟಿದ ನಿನ್ನ ಕೆಟ್ಟ ಕೈಯನ್ನ ಕತ್ತರಿಸಿ ಅದೇ ನಿನ್ನ ರಕ್ತದ ಕಾರಂಜಿಯಿಂದ ನನ್ನ ನಕ್ಕನ ಪಾದ ತೊಳಿತೀನಿ. ಹಿಂದೆ ನಿನ್ನ ಆಸ್ತಿ ಎತ್ತಿ ಹಾಕಿ ನಿನ್ನ ತಾಯಿ, ನಿನ್ನ ತಂದೆ, ನಿನ್ನ ಅಣ್ಣನನ್ನು ಕೊಲೆಯಾದಾಗ ಎಲ್ಲಿ ಅಡಿಗೆ ಹೋಗಿದ್ದೋ ಈ ನಿನ್ನ ತಾಕತ್ತು? ಲೇ ರವಿವರ್ಮ, ಅಡುಗೆ ಹೋದ ನನ್ನ ಕ್ರೋಧಾಗ್ನೆಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಉರಿ ಹತ್ತಿಸಿಬಿಟ್ಟೆಯಾ ನನ್ನ ಒಡಲಲ್ಲಿ? ಆಸ್ತಿ ಆಸೆಗಾಗಿ ನನ್ನ ಹಾಲಂತ ಸಂಸಾರದಲ್ಲಿ ವಿಷ ಬೆರೆಸಿ ನನ್ನ ಹೆತ್ತವರು ಯಮಪುರ ಕಟ್ಟಿದ ಕೆಟ್ಟ ಹುಳಗಳು ಯಾರೆಂದು ಗೊತ್ತಾದರೆ ಅವರೊಬ್ಬೊಬ್ಬರ ರುಂಡ ಕಡಿದು ಆ ರುಂಡಕ್ಕೆ ನಾ ಮೆಟ್ಟಿನ ಸರ ಹಾಕಿ ನಮ್ಮೂರಾದ ಶಿವಾಗಲಿಗೆ ಕಟ್ಟಿ ಕಟ್ಟಿ ಹಾಕದಿದ್ದರೆ ನನ್ನ ಹೆಸರು ಬೀರನೇ ಅಲ್ಲ. ಸತ್ಯ ಸತ್ಯದಿಗೆ ಸವಾಲಿಗೆ ಜವಾಬು ನೀಡದೆ ಎಲ್ಲ ದೇವತೆಗಳು ಕಲ್ಲಾಗಿ ಕುಳಿತಿರುವಾಗ ಈ ಚೆಲಗಾರನ ಮುಂದೆ ನಡೆಯಲಾರದು ನಿನ್ನ ಆಟ. ಲೇ ಬೀರ್ಯ, ಈ ನಿನ್ನ ಗಂಡು ನುಡಿಗೆ ಸಿಡಿಯಾಗಿ ಆ ನಿನ್ನ ಒಡೆಯನ ಮನೆಗೆ ಮತ್ತವಳು ಮಡಿದೆಯಾಗಿ ಬರುವಳು ಬಾಳು ಜೋಕೆ ಮಾಡ್ತೀನಿ. ಗುಡ್ ಬಾಯ್. ಹೋಗಲೇ ಹೋಗು, ನಿನ್ನಂತ ಶಂಡರಿಗೆ ಹೆದರುವ ಹೇಡಿಯಲ್ಲ ಈ ಬಿರ. ಹಾ ಅಕ್ಕ, ಇದೇ ನಮ್ಮ ನಿನ್ನ ಸ್ಥಿತಿ. ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ಧೀರನಪ್ಪ ನೀನು. ಶಾಂತ, ಶಾಂತ, ದೇವಿಯ ದರ್ಶನದಿಂದ ತಡವೇಕೆ? ಏನಿಲ್ಲ ರೀ, ತಮ್ಮ ಬಂದ ಅದಕ್ಕೆ. ಹಾ, ಇರಲಿ ಇರಲಿ. ಹಾ ಬೀರ, ಗಾಡಿಯನ್ನು ಆ ಕಡೆ ಹೊರಳಿಸಿ ನಿಲ್ಲಿಸು, ನಾನು ಶಾಂತಾಳನ್ನು ಕರೆದುಕೊಂಡು ಬರುತ್ತೇನೆ. ಆಯ್ತು ಮಾಮ. ರೀ, ನೀವು ಈ ತಾಯಿಗೆ ನಮಸ್ಕಾರ ಮಾಡಿ. ಅಮ್ಮ ಬನಶಂಕರಿ ದೇವಿ, ನೊಂದು ಬಂದವರಿಗೆ ಆನಂದ ಬಾಷ್ಪ ಹರಿಸುವ ಜಗದಾಂಬೆಯಮ್ಮ ನೀನು. ದಂಪತಿಗಳಾದ ನಮಗೆ ಇಂಪಾದ ಒಂದು ಮಗುವನ್ನು ದಯಪಾಲಿಸಿ ನಮ್ಮ ಸಂಸಾರವನ್ನು ಸುಖದಿಂದ ಸಾಗುವಂತೆ ಮಾಡಮ್ಮ, ನಿನಗೆ ನಮಸ್ಕಾರಗಳು. ಇಷ್ಟೊಂದು ಸಂದೇಹವೇಕೆ ಈ ದೇವಿಯ ಮೇಲೆ? ಈ ಭಕ್ತಿಯ ಅಲೆ, ಭಕ್ತಿಯ ಸೆಲೆ ಆಗಿ ಅನುರಾಗದ ಅಲೆ ಆಗುವಂತೆ ಅಂದ ಹಾಡನ್ನು ಹಾಡಬಾರದೆ ನನ್ನ ರಾಣಿ? ಈ ಸಂದೇಶವೇ ಮಾಡಿನ ಬೆಳಕಾಗಿ